ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಗಂಗಮ್ಮ ದೇವಾಲಯ ವಿಷ ಪ್ರಸಾದ ಎಫೆಕ್ಟ್, ಶ್ರೀ ನಾಗನಾಥೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬಂದ ಭಕ್ತರಿಗೆ ಸಿಗದ ಪ್ರಸಾದ ಭಾಗ್ಯ. ಚಿಂತಾಮಣಿ ನಗರದ ಪ್ರಸಿದ್ಧ ದೇವಾಲಯವಾದ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಬ್ರಹ್ಮ ರಥೋತ್ಸವ ಅದ್ದೂರಿಯಾಗಿ ನಡೀತಾದರೂ ಗಂಗಮ್ಮ ದೇವಾಲಯ ವಿಷ ಪ್ರಸಾದದ ಎಫೆಕ್ಟ್ ಹಿನ್ನೆಲೆಯಲ್ಲಿ ರಥೋತ್ಸವಕ್ಕೆ ಬಂದಿದ್ದ ಭಕ್ತರಿಗೆ ದೇವರ ಪ್ರಸಾದ ಸಿಗದೆ ವಂಚಿತರಾದರು. ಪ್ರತಿ ವರ್ಷ ನಾಗನಾಥೇಶ್ವರ ರಥೋತ್ಸವದಲ್ಲಿ ಬ್ರಾಹ್ಮಣರಿಗೆ ಪಾನಕ ಪೂಜೆಯನ್ನು ಸಿ ಕೆ ರವೀಂದ್ರ ಮತ್ತು ಕುಟುಂಬದವರಿಂದ ನಡೆಯುತ್ತಿತ್ತು. ಅದರ ಜೊತೆಗೆ ನಗರ ಮತ್ತು ಗ್ರಾಮಾಂತರ ಪ್ರದೇಶದ ಧರ್ಮಕರ್ತರು ಎತ್ತಿನ ಬಂಡಿಗಳಲ್ಲಿ, ಟ್ರ್ಯಾಕ್ಟರ್ ಟೆಂಪೋಗಳಲ್ಲಿ ಪಾನಕ ಮತ್ತು ಹೆಸರುಬೇಳೆ ಸೇವೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದರು. ಆದರೆ ವಿಷ ಪ್ರಸಾದದ ಎಫೆಕ್ಟ್ ಇಂದು ಅವು ಕೂಡ ಸಂಪೂರ್ಣ ಬಂದ್ ಆಗಿತ್ತು. ಇನ್ನು ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆಯನ್ನು ಅಬ್ಬಗುಂಡು ಶ್ರೀನಿವಾಸ ರೆಡ್ಡಿ ಕುಟುಂಬದವರಿಂದ, ಆರ್ಯವೈಶ್ಯರಿಗೆ ಅನ್ನ ಸಂತರ್ಪಣೆ ಬಗ್ಗರಂ ಲಕ್ಷ್ಮಯ್ಯನವರ ಸಹೋದರರು ಮತ್ತು ಮಕ್ಕಳಿಂದ, ವೀರಶೈವರಿಗೆ ಅನ್ನ ಸಂತರ್ಪಣೆ ಡಿ ನಂಜುಂಡಪ್ಪ ಮತ್ತು ಡಿ ಎಸ್ ಬಸವರಾಜರವರಿಂದ, ಇತರರಿಗೆ ಅನ್ನ ಸಂತರ್ಪಣೆಯನ್ನು ಆರ್ ಆರ್ ನಾರಾಯಣಗೌಡ ಮತ್ತು ಮಕ್ಕಳು, ದೇವಾಲಯದ ಭಕ್ತರಿಗೆ ಮತ್ತು ಇತರರಿಗೆ ಪಿಟೀಲ್ ನಾಗರಾಜು ಮತ್ತು ಕುಟುಂಬದವರು, ಮಡಿವಾಳ ಸಂಘ ಮತ್ತು ಬಿ ಹನುಮಪ್ಪ ಬಿ ನಾರಾಯಣಪ್ಪ ಮಕ್ಕಳಿಂದಲೂ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗುತ್ತಿತ್ತು. ಆದರೆ ಗಂಗಮ್ಮ ದೇವಾಲಯದ ಎಫೆಕ್ಟ್ನಿಂದ ಇವರೆಲ್ಲರೂ ಅನ್ನ ಸಂತರ್ಪಣೆಗೆ ಬ್ರೇಕ್ ಹಾಕಿದ್ದರು. ಕಳೆದ ಜನವರಿ ತಿಂಗಳಲ್ಲಿ ನಗರದ ನರಸಿಂಹಪೇಟೆಯ ಗಂಗಮ್ಮ ದೇವಾಲಯದಲ್ಲಿ ಮಹಿಳೆಯೊಬ್ಬಳು ವಿಷ ಬೆರೆಸಿ ಪ್ರಸಾದ ವಿತರಣೆ ಮಾಡಿದ್ದು, ಅದನ್ನು ಸೇವನೆ ಮಾಡಿದ ಇಬ್ಬರು ಮಹಿಳೆಯರು ಸಾವನ್ನಪ್ಪಿದ್ದಲ್ಲದೆ 16 ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದ ಹಿನ್ನೆಲೆಯಲ್ಲಿ ಇಲ್ಲಿನ ತಾಲೂಕು ಆಡಳಿತ ಮಂಡಳಿ ನೀಡಿದ ಸೂಚನೆ ಮತ್ತು ನಿಬಂಧನೆಗಳಿಗೆ ಭಯಪಟ್ಟು ದೇವಾಲಯದ ಆಡಳಿತ ಮಂಡಳಿ ಸೇರಿದಂತೆ ಇತರರು ಅನ್ನ ಸಂತರ್ಪಣೆ, ಪಾನಕ, ಹೆಸರುಬೇಳೆ, ಪ್ರಸಾದ ವಿತರಣೆಗೆ ಸಂಪೂರ್ಣ ಬ್ರೇಕ್ ಹಾಕಲು ಕಾರಣವಾಗಿತ್ತು. ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಬಳಿ ಸೂಚನಾ ಫಲಕವೊಂದನ್ನು ಅಳವಡಿಸಿ ದೇವಾಲಯದ ಒಳಗೆ, ಹೊರಗಡೆ ಮತ್ತು ಆವರಣದಲ್ಲಿ ವರ್ಗನವರಿಂದ ದೇವರ ಪ್ರಸಾದ ಹಂಚುವ ಕಾರ್ಯಕ್ರಮಗಳಿಗೆ ಅವಕಾಶ ನೀಡತಕ್ಕದ್ದಲ್ಲ. ಒಂದು ವೇಳೆ ನೀವುಗಳು ದೇವಾಲಯದಲ್ಲಿ ಪ್ರಸಾದ ವಿನಿಯೋಗ ಮಾಡುವುದಾದರೆ ಅಂತಹ ಸಮಯದಲ್ಲಿ ಪ್ರಸಾದ ಹಂಚುವವರು ತಯಾರಿಸಿದ ಪ್ರಸಾದವನ್ನು ಆಹಾರ ನಿರೀಕ್ಷಕರಿಂದ ಪರಿಶೀಲನೆ ಮಾಡಿಸಿ ಅವರಿಂದ ಪ್ರಮಾಣ ಪತ್ರವನ್ನು ಪಡೆದು ಈ ಬಗ್ಗೆ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ನಂತರವೇ ಪ್ರಸಾದವನ್ನು ಭಕ್ತರಿಗೆ ವಿತರಣೆ ಮಾಡುವುದು ಎಂಬ ಸೂಚನಾ ಫಲಕವನ್ನು ಅಳವಡಿಸಲಾಗಿತ್ತು. ಈ ಸೂಚನಾ ಫಲಕವನ್ನು ಕಂಡ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಆಡಳಿತ ಮಂಡಳಿ ಸೇರಿದಂತೆ ಇತರೆ ಧರ್ಮಕರ್ತರು, ಸಂಘ ಸಂಸ್ಥೆಗಳು, ಪಾನಕ ಹೆಸರುಬೇಳೆ ವಿತರಣೆ ಮಾಡುವ ಧರ್ಮಕರ್ತರೆಲ್ಲರೂ ಪ್ರಸಾದ ವಿತರಣೆ ಮಾಡಲು ಹಿಂದೇಟು ಹಾಕಿದ ಪರಿಣಾಮ ಜಾತ್ರೆಗೆ ಉಪವಾಸದಲ್ಲಿ ಬಂದ ಭಕ್ತರು ಸೇರಿದಂತೆ ಇತರೆ ಭಕ್ತರು ಪ್ರಸಾದದಿಂದ ಸಂಪೂರ್ಣವಾಗಿ ವಂಚಿತರಾದರು. ಇನ್ನು ನಗರದ ಪ್ರಸಿದ್ಧ ದೇವಾಲಯವಾದ ಶ್ರೀ ಪ್ರಸನ್ನ ಪಾರ್ವತಿ ನಾಗನಾಥೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವಕ್ಕೆ ಇಂದು ಮಧ್ಯಾಹ್ನ 2:30 ಗಂಟೆಗೆ ತಹಸೀಲ್ದಾರ್ ವಿಶ್ವನಾಥ್ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ಬ್ರಹ್ಮ ರಥೋತ್ಸವದ ಅಂಗವಾಗಿ ಶ್ರೀ ನಾಗನಾಥೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ, ಹೂವಿನ ಅಲಂಕಾರ, ತೀರ್ಥ ಪ್ರಸಾದ ವಿನಿಯೋಗ ಹಮ್ಮಿಕೊಳ್ಳಲಾಗಿತ್ತು. ಮೇಳಾಪುರ ವೆಂಕಟಾಯಪ್ಪ ಮತ್ತು ಮೊಮ್ಮಕ್ಕಳು ಬ್ರಹ್ಮ ರಥೋತ್ಸವದ ಕಾರ್ಯಕ್ರಮದ ಉಸ್ತುವಾರ ವಹಿಸಿದ್ದು ಆಸ್ಥಾನದ ಸೇವೆಯನ್ನು ದಿವಂಗತ ಶಾಮಣ್ಣವರ ಮಕ್ಕಳು ನಡೆಸಿಕೊಟ್ಟರು. ಬ್ರಹ್ಮ ರಥೋತ್ಸವ ಕಾರ್ಯಕ್ರಮದಲ್ಲಿ ಯೋಗಿನಾರಾಯಣ ಮಠದ ಉಪಾಧ್ಯಕ್ಷರು ಹಾಗೂ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಸದಸ್ಯರುಗಳಾದ ಜೆ ವಿಭಾಕರ ರೆಡ್ಡಿ, ಅಬ್ಗುಂಡು ಶ್ರೀನಿವಾಸ ರೆಡ್ಡಿ, ದೇವಾಲಯದ ಟ್ರಸ್ಟಿಗಳಾದ ಎಸ್ ಟಿ ವಿ ಸೀನಪ್ಪ, ತೋಡಪ್ಪಲ್ಲ, ಪ್ರಕಾಶ್ ರೆಡ್ಡಿ, ಆರ್ ಆರ್ ನಾರಾಯಣಪ್ಪ, ಮಾಜಿ ನಾಮನಿರ್ದೇಶನ ಸದಸ್ಯರಾದ ರತ್ನಮ್ಮ ಸೇರಿದಂತೆ ತಹಸೀಲ್ ಕಚೇರಿಯ ಸಿಬ್ಬಂದಿ, ನಗರಸಭೆಯ ಸಿಬ್ಬಂದಿ, ದೇವಾಲಯದ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು. ಭಕ್ತಾದಿಗಳಿಂದ ಪಂಡ್ರಿ ಭಜನೆಯನ್ನು ಸಹ ಏರ್ಪಡಿಸಲಾಗಿತ್ತು. ಎಎನ್ಎಂ ನ್ಯೂಸ್ಗಾಗಿ ಸಿ ಎ ರಮೇಶ್, ಚಿಂತಾಮಣಿ. ಹಾಂ, ಹೌದಾ.